ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ನಾನು ನಿಮ್ಮ ಪ್ರೀತಿಯ ಸೌಮ್ಯ ಶರತ್ ಮಾಡುವ ನಮಸ್ಕಾರಗಳು. ಫ್ರೆಂಡ್ಸ್, ನಾನಿವತ್ತು ನಿಮಗೆ ಒಂದು ಹೋಮ್ ರೆಮಿಡಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ಈಗ ಮಳೆಗಾಲ ಶುರುವಾಗಿರೋದ್ರಿಂದ ಮಕ್ಕಳಿಗೆಲ್ಲ ತುಂಬ ಶೀತ, ಕೆಮ್ಮು, ಕಫ, ನೆಗಡಿ ಈ ರೀತಿಯ ಎಲ್ಲ ಸಮಸ್ಯೆಗಳು ಬರ್ತಾ ಇದೆ ಅಲ್ವಾ. ಅದಕ್ಕೋಸ್ಕರ ಮನೆಯಲ್ಲೇ ಸಿಂಪಲ್ಲಾಗಿ, ಕ್ವಿಕ್ಕಾಗಿ, ಈಸಿಯಾಗೆ ತಯಾರಿಸಿ ಮಕ್ಕಳಿಗೆ ಕ್ಯೂರ್ ಮಾಡೋಕ್ಕಾಗೋ ಅಂಥ ಒಂದು ಹೋಮ್ ರೆಮಿಡಿ ಇದು. ಈಗ ನಿಮ್ಗೆ ತೋರಿಸ್ತೀನಿ ನಾನು ಹೇಗೆ ಮಾಡೋದು ಅಂತ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗಾಗಿ ನಾನು ಮಾಡೋ ಎಲ್ಲ ವೀಡಿಯೋಸು ನಿಮ್ಗೆ ತಲುಪುತ್ತೆ. ಫ್ರೆಂಡ್ಸ್, ಏನೇನು ಬೇಕು ನೋಡೋಣ. 2 ವೀಳ್ಯದೆಲೆ ಬೇಕು. ವೀಳ್ಯದೆಲೆನ ಚೆನ್ನಾಗಿ ತೊಳೆದಿಟ್ಕೊಳ್ಳಿ ಫ್ರೆಂಡ್ಸ್. ತೊಟ್ಟು ಮುರಿದ್ಬಿಡಿ. ಅರಿಶಿನ ಬೇಕಾಗುತ್ತೆ. 2 ಕಾಳು ಮೆಣಸು ಬೇಕು. ಹಾಗೆ 1 ಸ್ಪೂನ್ ಜೇನುತುಪ್ಪ ತೊಗೊಳ್ಳಿ. 3 ಎಸಳು ಬೆಳ್ಳುಳ್ಳಿ ತೊಗೊಳ್ಳಿ. ಈಗ ಹೇಗೆ ಮಾಡೋದು ನೋಡೋಣ. ವೀಳ್ಯದೆಲೆಯನ್ನು ತೊಟ್ಟು ಮುರಿದ್ಬಿಟ್ಟು ಬಿಸಾಡಿಬಿಡಿ. ಚಿಕ್ಕ ಚಿಕ್ಕ ಪೀಸಸ್ ಆಗಿ ವೀಳ್ಯದೆಲೆಯನ್ನು ಕಟ್ ಮಾಡಿ ಚೆನ್ನಾಗಿ ಕುಟ್ಕೊಳ್ಳಿ ಫ್ರೆಂಡ್ಸ್. ಕುಟ್ಟಿ ರಸ ತಕ್ಕೊಳ್ಳಿ. ಚೆನ್ನಾಗಿ ಕುಟ್ಟಿ ರಸ ತಕ್ಕೊಳ್ಳಿ. ಒಂದು ಬೌಲ್ಗೆ ರಸನ ಹಿಂಡ್ಕೊಳ್ಳಿ ಫ್ರೆಂಡ್ಸ್. ಚೆನ್ನಾಗಿ ಒಂದು 3ರಿಂದ 4 ಸ್ಪೂನ್ ರಸ ಬರೋ ಅಷ್ಟು ತಕ್ಕೊಳ್ಳಿ. ಬರುತ್ತೆ ಫ್ರೆಂಡ್ಸ್, ರಸ ಬರುತ್ತೆ ಅಷ್ಟು. ಅದನ್ನು ಸೋಸ್ಕೊಂಡು ಇನ್ನೊಂದು ಬಟ್ಲಿಗೆ ತೆಗೆದಿಟ್ಕೊಂಡು ಚಿಟಿಕೆ ಅರಿಶಿನ ಹಾಕ್ಕೊಳ್ಳಿ ಫ್ರೆಂಡ್ಸ್. 1 ಸ್ಪೂನ್ ಜೇನುತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು ಫ್ರೆಂಡ್ಸ್, ಹೊಂದ್ಕೋಬೇಕು ಒಂದಕ್ಕೊಂದು. ಆಮೇಲೆ ಬೆಳ್ಳುಳ್ಳಿನ ಕುಟ್ಕೊಂಡು ರಸ ತಕ್ಕೊಳ್ಳಿ. 3ರಿಂದ 4 ಡ್ರಾಪ್ ಆದರೆ ಸಾಕು. 2 ಕಾಳು ಮೆಣಸನ್ನ ಚೆನ್ನಾಗಿ ಪುಡಿ ಮಾಡಿಕೊಂಡು, ದಪ್ಪ ಸಣ್ಣ ಪುಡಿ ಆದರೂ ಪರವಾಗಿಲ್ಲ, ಹೀಗೆ ಪುಡಿ ಮಾಡಿಕೊಂಡು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈ ರೀತಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಕ್ಕಳು ಹಠ ಮಾಡೋದಿಲ್ಲ ಕುಡಿಯೋದಕ್ಕೆ, ಬೇಗ ಕುಡ್ಕೊಳ್ತಾರೆ. ಚಿಕ್ಕ ಮಕ್ಕಳು ಅಂದರೆ 1 ವರ್ಷದ ಮೇಲ್ಪಟ್ಟು 1ರಿಂದ 2 ವರ್ಷದ ಮಕ್ಕಳಿಗೆ 1 ಸ್ಪೂನ್ ಹಾಕಿ ಫ್ರೆಂಡ್ಸ್, ಸಾಕಾಗುತ್ತೆ. 2ರಿಂದ 5 ವರ್ಷದ ಮಕ್ಕಳಿಗೆ 2ರಿಂದ 3 ಸ್ಪೂನ್ ಹಾಕಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಮಕ್ಕಳು ಕುಡಿತಾರೆ, ಹಠ ಮಾಡೋದಿಲ್ಲ. ಮತ್ತು ಇದನ್ನು ಖಾಲಿ ಹೊಟ್ಟೆಯಲ್ಲೇ ಕುಡಿಸ್ಬೇಕು ಫ್ರೆಂಡ್ಸ್. ಮಕ್ಕಳು ಬೆಳಗ್ಗೆ ಎದ್ದೊಳ್ತಾರಲ್ವ, ಎದ್ದ ತಕ್ಷಣವೇ ಖಾಲಿ ಹೊಟ್ಟೆಯಲ್ಲಿ ಕುಡಿಸಿ. ನೀರು ಸಹ ಕುಡಿಸಿರಬಾರ್ದು. ಈಗ ನನ್ನ ಮಗಳಿಗೆ ಕುಡಿಸ್ತಿದ್ದೀನಿ ನೋಡಿ, ಕುಡಿತಾ ಇದ್ದಾಳೆ, ಖಾಲಿ ಹೊಟ್ಟೆಯಲ್ಲೇ ಕುಡಿತಿದ್ದಾಳೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ಸಪೋರ್ಟ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಫ್ರೆಂಡ್ಸ್. ಟೇಕ್ ಕೇರ್. ಬಾಯ್ ಬಾಯ್.